ಬಾಸತಿ ಮೂಡಿದ ನದಿಯಂತೆ ಹರಿದಾಡುವ ವನದಲ್ಲಿ ಆಯಾಗಿ ಹೊರದಾಡುವ ಗಿರಿಯೇರಿ ಗುಹೆಯಲ್ಲಿ ಒಂದಾಗುವ ಗಿರಿಯೇರಿ ಗುಹೆಯಲ್ಲಿ ಒಂದಾಗುವ ಇರುಳೆಲ್ಲವೂ ಬಾರವಿ ಜಾರಿದ ಬಾಸಸಿ ಮೂಡಿದ ಬಾರವಿ ಜಾರಿದ ಬಾಸಸಿ ಮೂಡಿದ ತಂಗಾಳಿ ಬಿಸಿ ಬಂತು ಗಂಧ ಚೆಲ್ಲಾಡಿ ಹೋಯ್ತು ತುಂಬಾ ಆನಂದ ಮೆಟ್ಟಿಲಲ್ಲಿ ಹೊರದಾಡುವ ಆನಾಗ ಸಂಪಿಗೆಯು ಬಾ ಮುರಿಯುವ ಕಾಲವ್ವ ಮೆಟ್ಟಿಲಲ್ಲಿ ಹೊರದಾಡುವ ಗಿರಿಯೇರಿ ಗುಹೆಯಲ್ಲಿ ಒಂದಾಗುವ ಸರಿ ಬಾರವಿ ಜಾರಿದ ಬಾಸತಿ ಮೂಡಿದ ಬಾರವಿ ಜಾರಿದ ಬಾಸತಿ ಮೂಡಿದ ತಂಗಾಳಿಗೆ ಬಂತು ಗಂಧ ಕಲ್ಲಾಡಿ ಹೋಯ್ತು ತುಂಬಾ ಗಂಧ ಈ ಉದ್ಯಾನವನ್ನು ನೋಡಿದ್ಯಾ ಎಷ್ಟೊಂದು ಸುಂದರವಾಗಿರ್ಬೋದು. ಕೋಗಿಲೆಯ ಗಾನ, ನವಿಲಿನ ನಡತೆ, ಅಂಶಗಳ ನಡತೆಗಳು, ಆಹಾ ಅಲ್ಲಿ ನೋಡು ಮಾವಿನ ಚಿಗುರುಗಳು ಎಷ್ಟು ಒಂದು ಆನಂದವಾಗಿರುವುದು. ಹೌದು ದೇವ, ಈ ವನವನ್ನು ನೋಡ್ತಿದ್ದರೆ ಎಷ್ಟು ಮನೋಹರವಾಗಿರುವುದು, ನನ್ನ ಮನಸ್ಸಿಗೆ ಸಂತೋಷ ನೀಡುತ್ತಿರುವುದು. ಪ್ರಾಣೇಶ್ವರಿ
ಇದು ಸುದಿನ ಮೃದುಗಾನ. ಸರಿ, ಇದು ಸುದಿನ ಮೃದುಗಾನ, ಆನಂದ ಅಮೃತ ಪಾನ. ಇದು ಸುದಿನ ಸರಿ. ಬಾಳಿನ ಬೆಳಗಿಲೆಯೇ ನವಿಲಿನ ನಾಟಕ ನಡೆಸ್ರಿ. ನೀಲಿಯ ಬಾಳಿನ ಬೆಳಗಿಲೆಯೇ ನವಿಲಿನ ನಾಟಕ ಏನಿನ ಬಳೆಯೇ ಉಕ್ಕುವ ವೇಳೆ ಯೌವನ ಬಾಳಿನ ಬಾಳೆ ಪ್ರೀತಿಯ ತುಂಬಿದ ಬಾಳೆ. ಸರಿ, ಯೌವನ ಬಾಳಿನ ಬಾಳೆ ಪ್ರೀತಿಯ ತುಂಬಿದ ಬಾಳೆ. ಸತಮಯ ನೀನೆ ಪ್ರೇಮವ ತೋರೆ ಸಮಯ ನೀನೆ ಪ್ರೇಮವ ತೋರೆ ಒಲವೇ ಸುಬದ ಉಯ್ಯಾಲೆ, ಒಲವೇ ಸುಬದ ಉಯ್ಯಾಲೆ. ಇದು ಸುದಿನ ಮೃದುಗಾನ, ಇದು ಸುದಿನ ಮೃದುಗಾನ, ಆನಂದ ಪಾನ. ಇದು ಸುದಿನ. ಜ್ಞಾನೇಶ್ವರಿ, ಈ ಉದ್ಯಾನವನ್ನು ನೋಡಿದ್ಯಾ? ಮಾವಿನ ಹಚ್ಚಗಳು ಎಷ್ಟೊಂದು ಆನಂದವಾಗಿರುವುದು. ಈ ಆನಂದದ ಸಮಯದಲ್ಲಿ ಆಡುತ್ತಾ ಪಾಡುತ್ತಾ ಮುಂದಕ್ಕೆ ಸಾಧನವೇ. ಹಾಗೆ ಆಗಲಿ ದೇವಾ. ಮನ ದಾಸ ನಿನ್ನ ಬಯಸುತ್ತಿದ್ದೆವೋ ಸುಂದರಿ. ಮನ ದಾಸ ನಿನ್ನ ಬಯಸುತ್ತಿದ್ದೆವೋ ಸುಂದರಿ. ರಸಮಯ ಸಂಗೀತವೇ, ರಸಮಯ ಸಂಗೀತವೇ, ಮನಕಾನಂದವಾಗಿರುವ ಮನ ದಾಸ ನಿನ್ನ ಬಯಸುತ್ತಿದ್ದೆವೋ ಸುಂದರಿ. ಬಯಸಿದೆ ನಿನ್ನ ಪ್ರೇಮಾಮೃತವ ನೀಡದೆ ಏಕೆ ಓಡುವೆ. ಬಯಸಿದೆ ನಿನ್ನ ಪ್ರೇಮಾಮೃತವ ನೀಡದೆ ಏಕೆ ಓಡುವೆ. ನನ್ನ ನಿನ್ನ
ಇದೇ ಇರಬಹುದು. ನನ್ನ ಜನ್ಮ ರಹಸ್ಯದ ಸ್ಥಳ ಇದೇ ಇರಬಹುದು. ಹೇ ಭಗವಾನ್ ಭಾಸ್ಕರ, ನಿನ್ನ ಜಲ್ವಂತ ಪ್ರಭೆಯಿಂದ 3 ಲೋಕವನ್ನೇ ಉದ್ಧರಿಸುವೆ. ಆದರೆ ನನ್ನ ಜನ್ಮ ರಹಸ್ಯದಿಂದ ನನ್ನನ್ನು ಉದ್ಧರಿಸು ಪ್ರಭು. ಸಪ್ತಸ್ವರ ಸಮಾರೂಢಂ ಪ್ರಚಂಡಂ ಕಶ್ಯಪಾತಾತ್ಮಜಂ ಶ್ವೇತಪದ್ಮಜರಂ ದೇವಂ तं सूर्यं प्रणमाम्यहं तं सूर्यं प्रणमाम्यहं तं सूर्यं प्रणमाम्यहं. हे भगवान भास्कर, ಘೋರ ಸಂಧ್ಯಾ ಬಾಬಿಯಳು ನಾ ಮುಳುಗಿದೆ, ಹರಿಯಲಾಗದ ಘೋರ ಸಂದೇಶ. ಮನದಿ ಮಾಡಿದ ಅಂಧಕಾರ ಬೆಳಗಿಸಿನ್ನು ಭಾಸ್ಕರ. ಮನದಿ ಮಾಡಿದ ಅಂಧಕಾರ ಬೆಳಗಿಸಿನ್ನು ಭಾಸ್ಕರ. ನಿಲ್ಲಿಸಿನ್ನು ಸೋದನೆಯೋ, ನಿಲ್ಲಿಸಿನ್ನು ಸೋದನೆಯೋ, ಶಾಂತಿ ನೀಡುವ ಶ್ಯಾಮಲಾಂಗ. ಹರಿಯಲಾಗದ ಘೋರ ಸಂಧ್ಯಾ ಬಾಂಧವರೆಂಬ ಪಾಸಕ್ಕೆ ಸಿಲುಕಿ ನೊಂದನು ಪದ್ಮನಾಭ. ಬಂಧು ಬಾಂಧವರೆಂಬ ಪಾಸಕ್ಕೆ ಸಿಲುಕಿ ನೊಂದನು ಪದ್ಮನಾಭ. ನಿಲ್ಲಿಸಿನ್ನು ಸೋದನೆಯು, ನಿಲ್ಲಿಸಿನ್ನು ಸೋದನೆಯು, ಶಾಂತಿ ನೀಡೋ ಶ್ಯಾಮಲಾಂಗ. ಹರಿಯಲಾಗದ ಘೋರ ಸಂಧ್ಯಾ ಬಾಗಿದೆ, ಹರಿಯಲಾಗದ ಘೋರ ಸಂದೇಶ. ಭಾಸ್ಕರ ದಿನಕರ ಸೂರ್ಯದೇವ. ಮಗು, ಕಂದ, ಮಗನೇ. ಯಾರು ಯಾರು ನನ್ನ ಏಕಾಗ್ರತೆಯ ವ್ರತವನ್ನು ಭಂಗಪಡಿಸಿದವರು? ಮಗನೇ, ನೀನು ಪೂಜಿಸುತ್ತಿರುವ ಸರ್ವಸಾಕ್ಷಿ ಸೂರ್ಯದೇವನ ಜ್ವಲಂತ ಪ್ರಭೆಯನ್ನು ಮೊದಲು ತೋರಿದ ಸ್ತ್ರೀಯಳು ನಾನೇ ಮಗು. ನೀನು ಏನು ಹೇಳುತ್ತಿರುವೆಯೋ ನನಗೆ ಒಂದು ತಿಳಿಯದು. ಆದರೆ ನಿನ್ನ ಕಣ್ಣುಗಳಲ್ಲಿ ಕರುಣಾ ದೃಷ್ಟಿ ಪ್ರಾಪ್ತ ಸೂರ್ಯನ ಕಿರಣಗಳಂತೆ ನನ್ನ ಮನಸ್ಸಿನ ಹಿಮವನ್ನು ಕರಗಿಸುತ್ತಿದೆ. ನಿನ್ನ ಧ್ವನಿಯು ನನ್ನ ಹೃದಯ ತರಾಳದಲ್ಲಿ ನೆಲೆಗೊಂಡು ಮರೆತು ಹೋಗಿದ್ದ ನನ್ನ ಚಿಕ್ಕಂದಿನ ನೆನಪುಗಳು ಬೇತರಿಸುತ್ತಿವೆ. ತಾಯಿ, ನೀವು ಯಾರು? ನಮ್ಮಿಬ್ಬರ ಸಂಬಂಧವೇನು? ನನ್ನ ಜನ್ಮ ರಹಸ್ಯವನ್ನು ನೀವು ತಿಳಿಸಬಲ್ಲಿರಾ ತಾಯಿ? ಈ ನಿರ್ಭಾಗ್ಯಳನ್ನು ಕುಂತಿ ಎಂದು ಕರೆಯುವರು ಮಗನೇ. ನಾನು ನಿನ್ನ ತಾಯಿ ಮಗನೇ, ನೀನು ನನ್ನ ಜ್ಯೇಷ್ಠ ಪುತ್ರನು. ನನ್ನನ್ನು ನಂಬು ಮಗನೇ. ಏನು? ನೀನು ನನ್ನ ಹೆತ್ತ ತಾಯಿ? ಇಲ್ಲ ಇಲ್ಲ, ಅರ್ಜುನನ ತಾಯಿ ಕುಂತಿ. ಏಕೆ ಮಗು, ನಿನ್ನ ಶತ್ರು ಅರ್ಜುನನ ತಾಯಿ ಎಂದು ನನ್ನನ್ನು ನೀನು ದ್ವೇಷಿಸುವೆಯ? ಹಾಗೆನ್ನ ಬೇಡ ಮಗನೇ, ನಾನೇ ನಿನ್ನ ತಾಯಿ ಕಂದ. ನನ್ನನ್ನು ನಂಬು ಮಗನೇ, ನಂಬು. ಇದೇನು ಈ ಮಾತೆಯ ಸ್ತೈನ್ಯಾಪಗಳನ್ನು ನಾನು ಸೇವಿಸಿದಂತೆ ಸೂಚರವಾಗುತ್ತಿರುವುದಲ್ಲ? ಅಮ್ಮ, ನೀನು ನಿಜವಾಗಿಯೂ ಕುಂತಿದ್ದೇವಿಯೇ? ನನ್ನನ್ನು ಹೆತ್ತ ಜನನಿಯೇ? ಹೌದು ಮಗನೇ. ಅಮ್ಮ, ಇದು ನಿನ್ನ ಪಾದಗಳಿಗೆ ಹೆರುಗುವೆನು. ಬಹುದಿನದ ಬಯಕೆ ಫಲಿಸಿತಮ್ಮ.
ದರುಸನವು ದೊರಕಿತಮ್ಮ ಅಮ್ಮ. ಮಗನೇ, ಬಹುದಿನದ ಬಯಕೆ ಫಲಿಸಿತಮ್ಮ. ಬಯಸಿದ ದರುಸನವು ದೊರಕಿತಮ್ಮ. ಬಹುದಿನದ ಬಯಕೆ ಫಲಿಸಿತಮ್ಮ ಅಮ್ಮ. ಹೀಗೆಲ್ಲ ಮಾತನಾಡುತ್ತಿರುವೆ ಮಗನೇ. ಕುಮಾರ, ಕಯ್ಯ, ಮಗನೇ. ಕರುಣೆಯ ತೋರಿದೆ ವರ್ಣ ಪೊರೆದೆ. ಕರುಣೆಯ ತೋರಿದೆ ವರ್ಣ ಪೊರೆದೆ. ಎಂದಿಗೆ ಈರುಳವ ತೀರಿಸಲೀನ. ಎಂದಿಗೆ ಈರುಳವ ತೀರಿಸಲೀನ. ಜನಿಸಿದ ಮರುಚನವೇ ಜಲಕ್ಕೆ ಸೆಳೆಯಂತೆ. ಅಮ್ಮ. ಜನಿಸಿದ ಮರುಚನವೇ ಜಲಕ್ಕೆ ಸೆಳೆಯಂತೆ. ಮಗುವನು ನಾನಾದ ಏನಂದನು ಮಗುವನು ನಾನಾದ ಏನಂದನು ಅರಿ. ಬಹುದಿನದ ಬಯಕೆ ಫಲಿಸಿತಮ್ಮ. ಬಯಸಿದ ದರುಸನವು ದೊರಕಿತಮ್ಮ. ಬಹುದಿನದ ಬಯಕೆ ಫಲಿಸಿತಮ್ಮ. ನಾ ಮಾಡಿದ ಪರಾಧ ಏನದು ತಾಯಿ ಅಮ್ಮ. ನಾ ಮಾಡಿದ ಪರಾಧ ಏನದು ತಾಯಿ. ಅಕ್ಷಮ್ಯವೆನಿಸಿ ಜೀವವ ತೊರೆದೆ. ಅಕ್ಷಮ್ಯವೆನಿಸಿ ಜೀವನ ತೊರೆದೆ. ಮಗನೆಂಬ ಮಮಕಾರ ಬೇರಿಲ್ಲವೇ ತಾಯಿ ಅಮ್ಮ. ಮಗನೆಂಬ ಮಮಕಾರ ಬೇಕಿಲ್ಲವೇ ತಾಯಿ. ಐವರ ಮಾತೆ ನಿನಗಿಹುದೇ ಕೊರೆದೆ. ಐವರ ಮಾತೆ ನಿನಗಿಹುದೇ ಕೊರೆದೆ. ಬಹುದಿನದ ಬಯಕೆ ಫಲಿಸಿತಮ್ಮ. ಬಯಸಿದ ದರುಸನವು ದೊರೆತಿತಮ್ಮ. ಬಹುದಿನದ ಬಯಕೆ ಫಲಿಸಿತಮ್ಮ. ಅಮ್ಮ, ಹುಟ್ಟಿದ ಕೂಡಲೇ ನನ್ನನ್ನು ಗಂಗಾ ನದಿಯಲ್ಲಿ ತೇಲಿ ಬಿಡಲು ನಾನು ಮಾಡಿದ ಅಪರಾಧವೆನ್ನು ತಾಯಿ. ಅಯ್ಯೋ, ಈ ಪಾಪಿಯ ದೇಹವನ್ನು ಅಲ್ಲಿಯ ಜರಚರ ಪ್ರಾಣಿಗಳು ತಿನ್ನದೇ ಬಿಟ್ಟೇ ಬಿಟ್ಟವು. ಅಯ್ಯೋ ಅಮ್ಮ, ಕಾಡಿನಲ್ಲಿ ವಾಸವಾಗುತ್ತಿರುವ ಕ್ರೂರ ಮುಖ ಪಕ್ಷಿಗಳೆಲ್ಲವೂ ತಮ್ಮ ತಮ್ಮ ಮರಿಗಳನ್ನು ಬಹು ಮಮತೆಯಿಂದ ಸಾಕಿ ಸೆಲ್ಲುತ್ತಿರುವವು. ಹೀಗಿರುವಾಗ ಎಲ್ಲರೂ ನನ್ನನ್ನು ಸೂತಪುತ್ರನೆಂದು ಕೇರ ಕುಲದವನೆಂದು ಹೇಳುತ್ತಿರುವಾಗ ನೊಂದು ಬೆಂದು ಕುಗ್ಗಿ ಹೋಗುತ್ತಿದ್ದಾಗ ಎಲ್ಲವನ್ನು ಒಂದೇ ಒಂದು ಮಾತಿನಿಂದ ಪರಿಹರಿಸಬಹುದಾಗಿದ್ದ ನೀನು ಹೇಗೆ ತಾಯಿ ಸುಮ್ಮನಾದೆ? ಪಾಂಡು ವಂಶದ ಮಹಾವೃಕ್ಷದಿಂದ ನನ್ನನ್ನು ಕಿತ್ತು ಮಗು, ಅಪಮಾನದ ವಿರುದ್ಧ ಕ್ಷೇತ್ರದಲ್ಲಿ ವಿಭಿನ್ನ ಸಮಾರಣದಲ್ಲಿ ಬಿಟ್ಟೆ ಏಕೆ ತಾಯಿ? ಕರ್ಣಾರ್ಜುನರ ಸೋದರ ಸ್ನೇಹವನ್ನು ನಾಶ ಮಾಡಿ ಅವರೀರ್ವರ ಮಧ್ಯದಲ್ಲಿ ಈ ದೇಶದ ಕಮರಿಯನ್ನೇಕೆ ಸೃಷ್ಟಿಸಿದೆ ತಾಯಿ? ಅಮ್ಮ, ಏಕೆ ಮಾತನಾಡುವುದಿಲ್ಲ? ನೋಡು, ಈ ಗಂಭೀರ ಅಂಧಕಾರವು ಭೂಮಿಯನ್ನು ಆವರಿಸಿರುವಂತೆ ನಿನ್ನ ಮೌನದ ಲಜ್ಜೆಯು ನನ್ನ ಜೀವನವನ್ನು ಅಂಧಕಾರಮಯವಾಗಿಯೇ ಮಾಡಿದೆ. ಅಮ್ಮ, ನನಗೆ ಉತ್ತರ ಕೊಡುವ ಇಷ್ಟವಿಲ್ಲವೇ ತಾಯಿ? ಹೋಗಲಿ ಬಿಡು ತಾಯಿ,
ನನ್ನ ಪ್ರಶ್ನೆಯು ನಿರತವಾಗಿಯೇ ಉಳಿದು ಹೋಗಲಿ. ನಾನು ಯಾವ ಅಪರಾಧಕ್ಕಾಗಿ ನಿನ್ನ ಮಾತೃಪ್ರೇಮದಿಂದ ವಂಚಿತನಾದೆ ಎಂಬುದನ್ನು ತಿಳಿಸಿದ್ದರೆ ಹೋಗಲಿ. ಆದರೆ ಈ ದಿನ ನನ್ನೆಲ್ಲೇಕೆ ಬಂದೆ ತಾಯಿ? ಕಷ್ಟಗಳಿಗೆಲ್ಲವೂ ನಾನೇ ಕಾರಣ. ಈ ಜಗದ ಜನರು ನಿನ್ನನ್ನು ಸೂತನೆಂದು ಈನ ಕುಲದವನೆಂದು ಆಳಿಸಲು ಜರಿಯಲು ನಾನೇ ಕಾರಣ ಮಗನೇ. ನನ್ನನ್ನು ಕ್ಷಮಿಸು ಮಗನೇ, ನನ್ನನ್ನು ಕ್ಷಮಿಸು. ಅಮ್ಮ, ಅಳಬೇಡ ತಾಯಿ. ಗಂಗೆಯ ಪವಿತ್ರ ಜಲದಂತೆ ನಿನ್ನ ಕ್ಷಮೆಯು ನಿನ್ನ ದುಃಖ ದೇಹವನ್ನು ಸಮಾನ ಮಾಡಲು. ಅಮ್ಮ, ನೀನು ನನ್ನ ಹೆತ್ತ ತಾಯಿಯು, ದೈವಕ್ಕೆ ಸಮಾನಳು. ನಿನ್ನನ್ನು ದೂಷಿಸಿದರೆ ನಾನು ಈ ಲೋಕದಲ್ಲಿ ಪರಮ ಪಾಪಿ ಆಗುವೆನು ತಾಯಿ, ಪರಮ ಪಾಪಿ ಆಗುವೆನು. ಇಷ್ಟು ದಿನದ ಮೇಲಾದರೂ ನಾನು ನಿನ್ನ ಮಗನೆಂಬ ನೆನಪು ಬಂದಿತಲ್ಲ, ಕರುಣೆ ತೋರಿದೆಯಲ್ಲ. ಈ ನಿನ್ನ ಉಪಕಾರದ ಭಾಗ್ಯವು ಈ ಜನ್ಮದಲ್ಲಿ ಹೇಗೆ ತೀರಿಸಲ್ಲಮ್ಮ? ಆದದ್ದು ಆಗಿ ಹೋಯಿತು ಕಂದ. ಈಗಲಾದರೂ ನನ್ನ ಮಕ್ಕಳಾದ ಪಾಂಡವರೊಡನೆ ಸೇರಿ ಬಾಳು. ವೈರಿಗಳಾದ ಕೌರವರೊಡನೆ ಸೇರಿ ಅವರಿಗೆ ಕೆಡುಕನ್ನು ಹಾರೈಸಬೇಡ ಕಂದ. ಸೌಭಾತೃದಾನವನ್ನು ಮಾಡು. ಅಮ್ಮ, ಈ ರೀತಿ ಮಾತನಾಡುತ್ತಿರುವುದು ಬಾಲಕನಾದ ನನಗೆ ಶ್ರೇಯಸ್ಕರವಲ್ಲ. ನಾನು ಹತಭಾಗ್ಯನು. ನನ್ನ ಕರ್ಮಕ್ಕೆ ನೀನು ತಾನೇ ಏನು ಮಾಡುವೆ? ನಿನ್ನ ಪಾದ ಸೇವೆಯನ್ನು ಮಾಡಿದ ಆ ಪಾಂಡವರಲ್ಲವೇ ಸುಕೃತ ಸಾಲಿಗಳು. ಈ ಪಾಪಿಗೆ ಅಂತಹ ಪುಣ್ಯವು ಎಲ್ಲಿಂದ ಲಭಿಸುವುದು? ಬೇಡ, ಬಿಡು ಜನನಿ, ವ್ಯತೆಯನ್ನು ಬಿಡು. ಇದುವರೆವಿಗೂ ನೀನು ಬದುಕಿರುವೆ ಎಂದು ನನಗೆ ತಿಳಿದಿರಲಿಲ್ಲ ಮಗನೇ. ಈಗ ತಾನೇ ಶ್ರೀಕೃಷ್ಣ ಪರಮಾತ್ಮನೆಂದು ತಿಳಿದು ಬಂದಿರುವೆನು. ಅವರಲ್ಲಿ ವೈರವನ್ನು ಕಳೆ ಕಂದ.
ಇದೊಂದು ಮಾತನ್ನು ಬಿಟ್ಟು ಮತ್ತೇನಾದರೂ ಕೇಳು, ನಡೆಸಿಕೊಡುವೆನು. ಆದರೆ ನಾನು ಜೀವಿಸಿರುವವರೆಗೂ ಸ್ವಾಮಿ ದ್ರೋಹ ಮಾತ್ರ ಮಾಡಲಾರೆನು ತಾಯಿ, ಸ್ವಾಮಿ ದ್ರೋಹ ಮಾಡಲಾರೆನು. ನಾನು ನಿನ್ನ ಹೆತ್ತ ತಾಯಿ, ನಿನ್ನಲ್ಲಿ ಭಿಕ್ಷೆಯನ್ನು ಯಾಚಿಸಲು ಬಂದಿರುವೆನು. ನೀವೆಲ್ಲರೂ ಸೇರಿ ಸಂತೋಷದಿಂದ ರಾಜ್ಯವಾಳುವುದನ್ನು ನೋಡಿ ನಾನು ಸಂತೋಷ ಪಡಬಾರದೆ ಮಗನೇ? ಮಾತನಾಡು ಕಂದ, ಮಾತನಾಡು. ಅಮ್ಮ, ನೀನು ವೀರಮಾತೆ, ನೀನೇ ಹೇಳು ತಾಯಿ. ಪುರದಾತನನ್ನೇ ನಂಬಿರುವಾಗ, ಆತನ ಕಾರ್ಯಗಳು ಸುದೀರ್ಘವಾಗಿರುವಾಗ ಇಂತಹ ಸಂಬಂಧವನ್ನು ಕಲ್ಪಿಸಿಕೊಂಡು ನನಗೆ ಆಶ್ರಯ ನೀಡಿ ಕಾಪಾಡಿ ಸ್ನೇಹಿತನಾದ ಆತನನ್ನು ತೊರೆದರೆ ಕೊಲೆಪಾತಕನಿಗಿಂತಲೂ ಕಡಿಮೆ ಆಗುವುದಿಲ್ಲವೇ? ಇದರಿಂದ ನಮ್ಮ ತಂದೆ ತಾತಂದಿರು ನರಕಕ್ಕೆ ಬೀಳುವರು. ನಾಳೆ ಹುಟ್ಟುವ ಮಕ್ಕಳು ಮೊಮ್ಮಕ್ಕಳು ಅಪಮಾನದಿಂದ ತಲೆ ತಗ್ಗಿಸಿ ಬಾಳಬೇಕಾಗುವುದು. ಈ ಸನ್ನಿವೇಶನದಲ್ಲಿ ನೀನು ನನಗೆ ಯಾವ ರೀತಿ ಹಿತವಚನೆ ಬೋಧನೆ ಮಾಡುವೆ ತಾಯಿ? ನಿಶ್ಚಯ ಕಂದ. ಪಾಂಡವರು ನಿನ್ನ ಬೆನ್ನಿನಲ್ಲಿ ಬಿದ್ದ ಸಹೋದರರಲ್ಲವೇ? ಹಿರಿಯವನಾದ ನಿನ್ನ ಧರ್ಮವು ಅವರೆಲ್ಲರನ್ನು ಕೂಡಿ ಕಾಪಾಡುವುದೇ ನಿನ್ನ ಮುಖ್ಯ ಕರ್ತವ್ಯವಲ್ಲವೇ? ನೀವಾರು ಜನರು ಸೇರಿ ಸಂತೋಷದಿಂದ ರತ್ನ ಸಿಂಹಾಸನದ ಮೇಲೆ ಕುಳಿತು ರಾಜ್ಯವಾಳುವುದನ್ನು ನೋಡಿ ನಾ ಸಂತೋಷ ಪಡಬಾರದೆ ಮಗನೇ? ಇದುವರೆವಿಗೂ ಸಿಂಹಾಸನವನ್ನೇರುವ ಆಸೆ ನನಗಿಲ್ಲ ತಾಯಿ. ರವಿಕುಲ ತಿಲುಕನು ನಾನಲ್ಲ ತಾಯಿ, ರಾಜ್ಯದ ಮೇಲೆ ನನಗೇಕೆ ಬಯಕೆ? ಅಮ್ಮ ಮಗನೇ, ರವಿಕುಲ ತಿಲುಕನು ನಾನಲ್ಲ ತಾಯಿ, ರಾಜ್ಯದ ಮೇಲೆ ನನಗೇಕೆ ಬಯಕೆ? ರವಿಕುಲ ತಿಲುಕನು ನಾನಲ್ಲ ತಾಯಿ, ನಾನಲ್ಲ ತಾಯಿ, ನಾನಲ್ಲ ತಾಯಿ. ಜಾತಿ ಮತಗಳ ಸಂಕೋಲೆ ಮೀರಿ ಜಾತಿ ಮತಗಳ ಸಂಕೋಲೆ ಮೀರಿ ತೀರಿತು ಇಂದಿಗೆರು ನಾನು ಬಂದ. ತೀರಿತು ಹಿಂದಿಗೆರು ನಾನು ಬಂದ. ರವಿಕುಲ ತಿಲುಕನು ನಾನಲ್ಲ ತಾಯಿ, ರಾಜ್ಯದ ಮೇಲೆ ನನಗೇಕೆ ಬಯಕೆ? ರವಿಕುಲ ತಿಲುಕನು ನಾನಲ್ಲ ತಾಯಿ, ನಾನಲ್ಲ ತಾಯಿ, ನಾನಲ್ಲ ತಾಯಿ. ಅಮ್ಮ, ಗಂಗೆಯ ದಡದಲ್ಲಿ ಜನ್ಮವ ನೀಡಿದೆ ತಮ್ಮ. ಗಂಗೆಯ ದಡದಲ್ಲಿ ಜನ್ಮವ ನೀಡಿದೆ, ಬೆಳೆಸುವ ಕೈಯೊಳು ಜಲದಲ್ಲಿ ತೇಲಿದೆ. ಬೆಳೆಸುವ ಕೈಯೊಳು ಜಲದಲ್ಲಿ ತೇಲಿ ತಿಳಿಯದು ಎನ್ನಗೆ ಜಾತಿಯ ಭೇದ, ಮಾನವ ಗುಣದ ಮಂಚನೆ ಮಾಡಿದೆ. ಮಾನವ ಗುಣದ ಮಂಚನೆ ಮಾಡಿದೆ, ಮಾತೆಯ ಪ್ರೇಮದ ಕಣ್ಣೀರ ಗಾಳಿ. ಮಾತೆಯ ಪ್ರೇಮದ ಕಣ್ಣೀರ ಗಾಳಿ. ರವಿಕುಲ ತಿಲುಕನು ನಾನಲ್ಲ ತಾಯಿ, ರಾಜ್ಯದ ಮೇಲೆ ನನಗೇಕೆ ಬಯಕೆ? ರವಿಕುಲ ತಿಲುಕನು ನಾನಲ್ಲ ತಾಯಿ,
ಇದುವರೆವಿಗೂ ಆ ಸೋದರರ ಭಾವನೆ ನನ್ನಲ್ಲಿರಲಿಲ್ಲ ತಾಯಿ. ಇದು ನನ್ನ ತಪ್ಪೇನಮ್ಮ. ಪಾಂಡವರ ಪ್ರಾಣವೇ ನನ್ನ ಪ್ರಾಣವೆಂದು ಶ್ರೀಕೃಷ್ಣ ಪರಮಾತ್ಮನೇ ಹೇಳಿರುವಾಗ ಇನ್ನು ಅವರಿಗೆ ಪ್ರಾಣ ಭಯ ಎಲ್ಲಿಂದ ಬರುವುದು ತಾಯಿ? ಹಾಗಲ್ಲ ಮಗನೇ, ಲೋಕೈಕ ವೀರನಾದ ನೀನು ಆ ಸುಯೋಧನನು ನನ್ನ ಮಕ್ಕಳಾದ ಪಾಂಡವರ ಮೇಲೆ ದ್ವೇಷದಿಂದ ಯುದ್ಧ ಮಾಡಲು ಹೊರಟಿರುವಾಗ ಇದೆಲ್ಲವನ್ನು ನೋಡಿಕೊಂಡು ನಾನು ಹೇಗಿರಲಿ? ಹೋಗಲಿ ಬಿಡು. ನಾಳಿನ ಯುದ್ಧ ರಂಗದಲ್ಲಿ ಆದರೂ ಪರಾನ್ಮುಖನಾಗು ಮಗನೇ, ನನಗಷ್ಟೇ ಸಾಕು. ಅಮ್ಮ, ಈ ಕರ್ಣನು ಅಂತಹ ನೀಚನಲ್ಲ ಕೇಳು ತಾಯಿ. ಪೌರಿಸ ಇರುವರಿಗೂ ಯುದ್ಧವನ್ನು ಮಾಡಿ ಆ ನನ್ನ ಸ್ವಾಮಿಗಾಗಿಯೇ ಮಡಿಯುವನು. ಉಳಿದಿದ್ದು ದೈವ ಇಚ್ಛೆ. ಶ್ರೀಕೃಷ್ಣನ ಕುಟಿಲೋಪಾಯವು ಫಲಿಸಿತು. ಮಗನೇ, ಈ ಯುದ್ಧದಲ್ಲಿ ನಮಗೆ ಜಯವಿಲ್ಲ, ನಿಮ್ಮೆಲ್ಲರ ಸಂತೋಷವಿದ್ದಂತಾಗಲಿ. ನೀನಿನ್ನು ಹೋಗಿ ಬಾ ತಾಯಿ. ನಾಳಿನ ಯುದ್ಧ ರಂಗದಲ್ಲಿ ಏನಾದರೂ ನನ್ನ ಮಕ್ಕಳಾದ ಪಾಂಡವರು ನಿನ್ನ ಕೈಗೆ ಸಿಕ್ಕಿದರೆ ಅವರನ್ನು ಕೊಲ್ಲಬೇಡ ಮಗನೇ, ಉಳಿಸು ಕಂದ. ಅಮ್ಮ, ಯಾರನ್ನಾದರೂ ಉಳಿಸುವೆನು, ಆದರೆ ಆದರೆ ಅರ್ಜುನನು ಮಾತ್ರ ಉಳಿಸಲಾರೆನು ತಾಯಿ, ಉಳಿಸಲಾರೆನು. ಇದೇನಿದು ಮಗನೇ? ಅರ್ಜುನನ ತಾಯಿ ಯಾರು? ನಿನ್ನ ತಾಯಿ ಯಾರು ಮಗನೇ? ಅಮ್ಮ, ಅವನನ್ನು ಕೊಂದರೆ ನಿನಗೆ ಬರುವ ಲಾಭವೇನು ಕಂದ? ಅಮ್ಮ, ಅವನೊಡನೆ ನಾನು ಹೋರಾಡುವುದನ್ನು ನನ್ನ ಸ್ವಾಮಿಯು ನೋಡಿ ಸಂತೋಷ ಪಟ್ಟರೆ ಆಗ ನನ್ನ ಜನ್ಮವು ಸಾರ್ಥಕವಾಗುವುದು. ಹೋಗಲಿ ಬಿಡು ಕಂದ, ಕೊನೆಯದಾಗಿ ನನ್ನದೊಂದು ಮಾತನ್ನಾದರೂ ನಡೆಸಿಕೊಡು. ಅದೇನು ಹೇಳು ತಾಯಿ, ನಡೆಸಿಕೊಡುವೆ. ಸತ್ಯವಾಗಿಯೂ ನಡೆಸುವೆಯಾ ಮಗನೇ? ಅಮ್ಮ, ನಡೆಸಿಕೊಡುವೆನು. ಅದೇನು ಹೇಳು ತಾಯಿ. ನಿನ್ನ ಮಾತಿನಲ್ಲಿ ಸಂದೇಹವಿಲ್ಲ ತಾನೇ? ಇಲ್ಲ, ಹೇಳು ತಾಯಿ, ನಡೆಸಿಕೊಡುವೆನು. ಎತ್ತ ಕರುಳಿನ ಬಾಧೆಯೇನೋ ನಾ ಬಲ್ಲೆ, ಎತ್ತ ಕರುಳಿನ ಬಾಧೆಯೇನೋ ನಾ ಬಲ್ಲೆ, ಸತ್ಯ ಸಾಕ್ಷಿ ಧರ್ಮವನ್ನು ನಾ ಬಿಡನಲ್ಲೆ, ಕಟ್ಟ ಕಡೆಯೋಳ್ ಕರ್ಮದಾದಿಗೆ ಕಾಲಿಡನಲ್ಲೆ, ಇದೋ ಕೊಡುವೆನು ಭಾಷೆಯನು ಬಿಡು ಚಿಂತೆಯ ಜನನೀ, ಅಮ್ಮ ಮಾತೆ. ಮಗನೇ, ಆಗಬಹುದು ಜನನಿ. ಸಂದೇಹವ ಬಿಡು ಅಮ್ಮ, ಈ ಕರ್ಣನ ಭಾಷೆಯ ಕೇಳಮ್ಮ, ಸಂದೇಹವ ಬಿಡು ಅಮ್ಮ. ಅಮ್ಮ, ಹಿಡಿಯುವುದೊಂದೇ ಬಾಣದ ಗುರಿಯು, ಕೊಡುವುದಿಲ್ಲ ನಾ ಮತ್ತೊಂದ, ಕೊಡುವುದಿಲ್ಲ ನಾ ಮತ್ತೊಂದ, ಮುಗಿಲೆ ಇಳಿದು ಬರಲಿ, ಈ ಧರೆಯ ಇಳಿದು ನಿಲ್ಲಲಿ. ಅಮ್ಮ, ಮುಗಿಲೆ ಇಳಿದು ಬರಲಿ, ಈ ಧರೆಯ ಇಳಿದು ನಿಲ್ಲಲಿ, ತಾನೆ ತಪ್ಪನಮ್ಮ, ನಿನ್ನಾನೆ ಸತ್ಯವಮ್ಮ, ಬಿಡು ಚಿಂತೆಯ ಜನನೀ. ಮಗನೇ, ಆಯುಷ್ಯವಿದ್ದವರು ಎಲ್ಲಿ ಆದರೂ ಬದುಕಿಕೊಳ್ಳುವರು. ಹೆತ್ತ ಮಟ್ಟಿಗೆ ಅದೇ ಸಂತೋಷ. ನಾಳಿನ ಯುದ್ಧ ರಂಗದಲ್ಲಿ ತೊಟ್ಟ ಬಾಣವನ್ನು ಮಾತ್ರ ತೊಡಬೇಡ. ಅಮ್ಮ, ಆ ಸುಯೋಧನ, ಈಗೀಗ ನೀನು ಕೆಟ್ಟೆ. ಇಂದ್ರನು ನನ್ನ ಕವಚವನ್ನು ಅಪಹರಿಸಿದನು. ಶ್ರೀಕೃಷ್ಣ ಕೌರವನ ದುರದೃಷ್ಟಕ್ಕೆ ಸರಿಯಾಗಿ ವಿದುರನು ತನ್ನ ಬಿಲ್ಲನ್ನು ಮುರಿದು ಬಿಸಾಡಿದನು. ಶ್ರೀಕೃಷ್ಣನು ನನ್ನ ಹೃದಯದ ಸ್ಥೈರ್ಯವನ್ನು ಕಿತ್ತಿಕೊಂಡನು. ಇದೀಗ ನಮ್ಮ ಹೆತ್ತ ತಾಯಿಯು ಬಂದು ತೊಟ್ಟ ಬಾಣವನ್ನು ಪುನಃ ತೊಡಬೇಡವೆಂದು ವಾಗ್ದಾನ ಪಟ್ಟಲು. ಆಗಲಿ ಆಗಲಿ, ದೈವವು ಎಲ್ಲ ಸಂಚು ಮಾಡುತ್ತಿರೋದು. ಮಾಡಲಿ
ಮಾಡಲಿ. ಪೌರುಷ ಇರುವವರೆಗೂ ಯುದ್ಧವನ್ನು ಮಾಡಿ ಆ ನನ್ನ ಸ್ವಾಮಿಗಾಗಿಯೇ ಮಡಿಯುವೆನು. ಉಳಿದಿದ್ದು ದೈವ ಇಚ್ಛೆ. ಅಮ್ಮ, ಶ್ರೀಕೃಷ್ಣನ ಕುಟಿಲೋಪಾಯವು ಫಲಿಸಿತು. ಈ ಯುದ್ಧದಲ್ಲಿ ನಮಗೆ ಜಯವಿಲ್ಲ. ನಿಮ್ಮೆಲ್ಲರ ಸಂತೋಷವಿದ್ದಂತಾಗಲಿ. ನೀನಿನ್ನು ಹೋಗಿ ಬಾ ತಾಯಿ. ಅಮ್ಮ, ಅಮ್ಮ, ಮಗು, ಸ್ವಲ್ಪ ಹೀಗೆ ಬಾ ತಾಯಿ. ನನ್ನದೊಂದೇ ಒಂದು ಮಾತನ್ನು ನಡೆಸಿಕೊಡುವೆ ತಾಯಿ. ಅದೇನು ಹೇಳು ಮಗನೇ. ಅಮ್ಮ, ಈ ಯುದ್ಧವು ಮುಗಿಯುವವರೆಗೂ ವರೆವಿಗೂ? ನಾನು ನಿನ್ನ ಮಗನೆಂಬ ವಿಚಾರ ಯಾರಲ್ಲಿ ಹೇಳಬೇಡ. ಮಗನೇ, ದೈವ ವಸತ್, ನಾನೇನಾದರೂ ಮೃತನಾದರೆ, ಅಮ್ಮ ಒಂದು ವೇಳೆ ಮೃತನಾದರೆ ಕಂದ. ಸತ್ಯಸಂಧನಾದ ಧರ್ಮರಾಯನ ಕೈಯಿಂದಲೇ ನನ್ನ ಉತ್ತರ ಕ್ರಿಯಾದಿಗಳನ್ನು ನಡೆಸಬೇಕೆಂದು ನಾನು ವಿನಯಪೂರ್ವಕವಾಗಿ ಬೇಡುವೆನು ತಾಯಿ. ಕೋರಿಕೆಯನ್ನು ಕೇಳಿದೆ ಮಗನೇ. ಇಂಥ ಸಂಕಟ ಸರ್ವನಾಶಗಳ ಮುಂದೆ ಈ ಪ್ರಪಂಚದಲ್ಲಿ ಉಳಿಯುವುದೇ ಆದರೆ ಅಂತ ಸಾಮ್ರಾಜ್ಯಗಳು ನಾಶವಾಗಿ ಹೋಗಲಿ. ಅಮ್ಮ, ಮಗನೇ, ಒಂದೇ ಒಂದು ಸಾರಿ ಮಗನೇ ಎಂದು ಕರೆಯುವೆ ತಾಯಿ. ಮಗನೇ, ಅಮ್ಮ, ಮಗು, ಅಮ್ಮ, ನನ್ನನ್ನು ಕ್ಷಮಿಸು ಮಗನೇ. ಮಗನೇ, ಮಗವನು ಯುಗದೊಳಗಿಂದು ಕಾಣೆನು. ಮಗವನು ಯುಗದೊಳಗಿಂದು ಕಾಣೆನು. ಬಗೆ ಬಗೆಯು ಹೋಗಿ ಬರುವೆನಾ, ಹೋಗಿ ಬರುವೆನಾ. ಹೋಗಿ ಬರುವೆನಾ, ಹೋಗಿ ಬರುವೆನಾ. ಕರ್ಣ, ಅಮ್ಮ, ನನ್ನನ್ನು ಕ್ಷಮಿಸು ಮಗನೇ. ಈ ಪ್ರಪಂಚದಲ್ಲಿ ದೈವಾನುಕೂಲ ಇಲ್ಲದವರು ಬದುಕಿದ್ದು ವ್ಯರ್ಥವಲ್ಲವೇ? ಹಾ ಪರಮೇಶ್ವರ. ಕುರುಕ್ಷೇತ್ರ ಯುದ್ಧದಲ್ಲಿ ಸಮಾಪ್ತವಾಯಿತು. ಈಗ ಪಟ್ಟಾಭಿಷಕ್ತರಾಗು. ನಿನ್ನ ದಯದಿಂದ ಭಕ್ತಿಯ ನನಗೆ ರಾಜ್ಯವನ್ನು ಪಾಲಿಸಲು ಅದು ನಿನಗೆ ಮದುವೆ ಮಾಡ್ರೆ ಮದುವೆ ಧರ್ಮನಂದನ, ಧರ್ಮದಿಂದ ರಾಜ್ಯವನ್ನು ಪಾಲಿಸು. ಜೈ ಮಂಗಳಂ ನಾರಾಯಣನೈ ಜೈ ಮಂಗಳಂ ಮಂಗಳಂ ಜೈ ಮಂಗಳಂ ನಾರಾಯಣನಿಗೆ ಜೈ ಮಂಗಳಂ ಮಂಗಳಂ ಜೈ ಮಂಗಳಂ ನಾರಾಯಣನಿಗೆ ಜೈ ಮಂಗಳಂ ಅಖಿಲಾಂಡ ಕೋಟಿಯ ಅನಾಥ ರಕ್ಷಕ ಅಖಿಲಾಂಡ ಕೋಟಿಯ ಅನಾಥ ರಕ್ಷಕ ನಮ್ಮನ್ನು ರಕ್ಷಿಸಿ ಕಾಪಾಡೋ ಮಂಗಳಂ ಜೈ ಮಂಗಳಂ ನಾರಾಯಣನಿಗೆ ಮಂಗಳಂ ಮಂಗಳಂ ಜೈ ಮಂಗಳಂ ನಾರಾಯಣನಿಗೆ ಜೈ ಮಂಗಳಂ ನಿಮ್ಮನ್ನು ನಂಬಿದ ನಾವು ನಿಮ್ಮನ್ನು ನಂಬಿದ ನಾವು ನಮ್ಮನ್ನು ಕಾಪಾಡಿ ಕರುಣಿಸೈ ಮಂಗಳಂ ಜೈ
ಮಂಗಳಂ ನಾರಾಯಣನಿಗೆ ಜೈ ಮಂಗಳಂ ಮಂಗಳಂ ಜೈ ಮಂಗಳಂ ನಾರಾಯಣನಿಗೆ ಜೈ ಮಂಗಳಂ ಗೋವಿಂದ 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 ಹರ ಹರ ಮಹಾದೇವ ಶಂಭೋ ಜೈ ಪವಿತ್ರಾಣಾಯ ಸಾಧೂನಾಂ ಪವಿತ್ರಾಣಾಯ ಸಾಧೂನಾಂ ವಿನಾಶಾಯ ಚತುರ್ಕುಶಂ ಧರ್ಮ ಸಂಸ್ಥಾಪನಾರ್ಥಾಯ